ಶಂಭೋ ರಾಮನಾಥ. ನಮಸ್ಕಾರ. ಮೋಕ್ಷ ಪಥದ ಮತ್ತೊಂದು ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಬಾರಿ ನಾವು ಅನಂತ ಪದ್ಮನಾಭ ಸ್ವಾಮಿ ವ್ರತದ ಬಗ್ಗೆ ಮಾತಾಡಿದ್ವಿ. ಇವತ್ತು ಮಹಾಲಯ ಅಮಾವಾಸ್ಯೆ ಹಿಂದೆ ಇರುವಂತಹ ಅಧ್ಯಾತ್ಮ ನಿಗೂಢ ಮತ್ತು ತಾಂತ್ರಿಕ ಅರ್ಥ ಏನಾದರೂ ಇದೆಯಾ ಅಂತ ಹೇಳಿ ನೋಡೋಣ. ಮಹಾಲಯ ಅಮಾವಾಸ್ಯೆ ತಮಗೆ ಗೊತ್ತಿದ್ದಂಗೆ ಬಹಳ ದೊಡ್ಡ ಅಮಾವಾಸ್ಯೆ ಅಂತ ಹೇಳ್ತಾರೆ. ನೋಡಿ, ಸಹಜವಾಗಿ ಅಮಾವಾಸ್ಯೆ ಅಂತಂದರೆ ಚಂದ್ರ ಕಾಣೋದಿಲ್ಲ, ಬಹಳ ಕತ್ತಲೆ ಇರುತ್ತೆ, ಕಗ್ಗತ್ತಲೆ ಇರುತ್ತೆ ರಾತ್ರಿ ಹೊತ್ತು. ಇದರಿಂದ ಸಹಜವಾಗಿ ಮನುಷ್ಯನಿಗೆ ಭಯ ಆಗುತ್ತೆ. ಮತ್ತು ಪಿತೃಗಳು ಅಂತಂದರೆ ನಮ್ಮನ್ನು ಅಗಲಿ, ಶರೀರದ ನಾವು ನೋಡಿರುವಂತಹ ವ್ಯಕ್ತಿ ನಮ್ಮನ್ನು ಅಗಲಿ ಹೋಗ್ಬಿಟ್ಟಿರ್ತಾನೆ. ಅವನು ಎಲ್ಲಿ ಹೋಗಿದ್ದಾನೋ, ಯಾವ ಪ್ರಪಂಚದಲ್ಲಿದ್ದಾನೋ, ಯಾವ ಲೋಕದಲ್ಲಿದ್ದಾನೋ ಅಂತ ಹೇಳಿ ನಾವು ಬಹಳ ವರ್ಷಗಳಿಂದ, ಬಹಳ ಮನ್ವಂತರಗಳಿಂದ ಚರ್ಚೆ ಮಾಡ್ಕೊಂಡು ಬಂದಿದ್ದೀವಿ. ಇದನ್ನು ಜ್ಞಾನಿಗಳು ತಿಳಿದವರು ಏನು ಹೇಳ್ತಾರೆ ಗೊತ್ತಾ, ನಮ್ಮ ಜೊತೆ ಇದ್ದಂತಹ ಪಿತೃಗಳು ಮತ್ತೆ ಪುನರ್ಜನ್ಮ ಹೊಂದು ಬೇರೆ ಎಲ್ಲೋ ಹುಟ್ಟಿದ್ದಾರೆ ಅಂತ. ಮತ್ತು ಅವ್ರಿಗೆ ನಾವು ಪಿಂಡ ಇಡೋದೇನು, ಅಥವಾ ಅವರ ಬಗ್ಗೆ ನಾವು ಕಾಳಜಿ ಮಾಡೋದೇನು, ನಾವು ಶ್ರಾದ್ದ ಮಾಡೋದು, ಇವೆಲ್ಲ ಯಾಕೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು ಮಹಾಲಯ ಅಮಾವಾಸ್ಯೆ. ಇದು ಯಾಕೆ ಬಂತು ಅಂತ ಕೇಳಿದ್ರೆ ಬಹಳ ಸಾಮಾನ್ಯವಾದ ಒಂದು ಸ್ಟೋರಿ ಇದೆ. ಅದರಲ್ಲಿ ಏನಂತಂದರೆ, ಕರ್ಣ ನಿಮಗೆ ಗೊತ್ತೇ ಇರ್ಬೋದು, ದಾನ ವೀರ ಶೂರ ಕರ್ಣ ಅಂತ ಹೇಳ್ತಾರೆ. ಅವನಿಗೆ ಸ್ವರ್ಗದಲ್ಲಿ ಜಾಗ ಇರಲಿಲ್ವಂತೆ. ಯಾಕೆ ಅಂತ ಕೇಳಿದ್ರೆ, ಅವನು ಎಲ್ಲ ತರಹದ ದಾನ ಮಾಡ್ದ, ಆದರೆ ತನ್ನ ಪಿತೃಗಳ ಶ್ರಾದ್ದ ಮಾಡಲಿಲ್ಲ ಅಂತ ಹೇಳಿ ಅವನಿಗೆ ಸ್ವರ್ಗದಲ್ಲಿ ಎಂಟ್ರಿ ಸಿಗೋದಿಲ್ಲ. ಸೊ ಅವಾಗ ಅವನು ಸ್ಪೆಷಲ್ ಪರ್ಮಿಷನ್ ತಗೊಂಡು 15 ದಿನಗಳು ಬಂದು ಮತ್ತೆ ಭೂಮಿಗೆ ಬಂದು ಇಲ್ಲಿ 15 ದಿನ ಪಿತೃಗಳ ಶ್ರಾದ್ದ ಮಾಡ್ತಾನಂತೆ. ಅದನ್ನೇ ನಾವು ಪಿತೃಪಕ್ಷ ಅಂತ ಕರಿತೀವಿ. ಪಿತೃಪಕ್ಷದ ಕೊನೆಯ ದಿನ ದಸರಾ ಒಂದು ದಿನ ಮುಂಚೆ ಈ ಮಹಾಲಯ ಅಮಾವಾಸ್ಯೆ ಬೀಳುತ್ತೆ. ಪಾಡ್ಯದಿಂದ ದಸರಾ ಸ್ಟಾರ್ಟ್ ಆಗಿರುತ್ತೆ. ಸೊ ಪಿತೃಪಕ್ಷಗಳ ಕೊನೆಯ ದಿನ. ಈ ಪಿತೃಪಕ್ಷಗಳು ಏನು ಅಂತ ಕೇಳ್ತೀರಾ? ಇದಕ್ಕೂ ಹಿಂದೆ ಅನಂತ ಪದ್ಮನಾಭ ಸ್ವಾಮಿ ವ್ರತದ ಬಗ್ಗೆ ಮಾತಾಡಿದ್ನಲ್ಲ, ಅದಕ್ಕೂ ಬಹಳ ನಿಗೂಢವಾದ ಒಂದು ಸಂಬಂಧ ಕೂಡ ಇದೆ. ಏನಂತೀರಾ ನೋಡಿ, ಅಲ್ಲಿ ಚತುರ್ದಶಿ ಅಂದರೆ 14ನೇ ದಿನದ ವ್ರತ, ಅದಾಗಿ 16ನೇ ದಿನಕ್ಕೆ 16th day ಈ ಮಹಾಲಯ ಅಮಾವಾಸ್ಯೆ ಬೀಳುತ್ತೆ. ಅಂದರೆ ನಿಮಗೆ ಗೊತ್ತಿರ್ಬೋದು, ನಾವು ಪ್ರತಿಯೊಂದು ಕ್ಯಾಲ್ಕುಲೇಷನ್, ನಮ್ಮ ಏನು ಗ್ರಹಗತಿಗಳ ಮೇಲೆ ಕ್ಯಾಲ್ಕುಲೇಷನ್ಸ್ ಇದೆ, ಅದು ಚಂದ್ರಮಾನ, ಚಂದ್ರದ ಮೇಲೆ ಆಧಾರಿತವಾಗಿದೆ ಬಹುತೇಕ ಪ್ರದೇಶ ಕರ್ನಾಟಕದಲ್ಲಿ. ಸೊ ಈ 16 ದಿನಗಳ ಮಹತ್ವ ಏನು ಅಂತ ಕೇಳ್ತೀರಾ? ನೋಡಿ, ತಂತ್ರದಲ್ಲಿ ಶ್ರೀವಿದ್ಯೆ ಅಂತ ಒಂದು ವಿದ್ಯೆ ಇದೆ. ಅದರಲ್ಲಿ ಷೋಡಶಿ ಅಂತ ಹೇಳಿ ಒಂದು ಬಹಳ ದೀರ್ಘವಾದಂತಹ, ಬಹಳ ಶಕ್ತಿಕರವಾದಂತಹ ಒಂದು ಪ್ರಯೋಗ ಇದೆ, ಒಂದು ಯೋಗ ಇದೆ. ಅದು ಈ ಅನಂತ ಪದ್ಮನಾಭ ಸ್ವಾಮಿ ವ್ರತಕ್ಕೆ ಸಂಬಂಧ ಮಾಡಿಕೊಳ್ಳಬಹುದು, ನೀವು ಇಂಡಿಪೆಂಡೆಂಟ್ ಆಗಿ ಮಾಡ್ಬೋದು. ಬಟ್ ಅಲ್ಲಿ ನಾವು ನೋಡಿದ್ವಿ, ಅನಂತ ಪದ್ಮನಾಭ ಸ್ವಾಮಿ ವ್ರತದಲ್ಲಿ ಈ 14 ಚಕ್ರಗಳು, ನಮ್ಮಲ್ಲಿರುವಂತಹ 7 ಚಕ್ರ ಮತ್ತು ಜಗಜ್ಜನನೀಯ 7 ಚಕ್ರಗಳನ್ನು ಮೀರಿ ಒಂದು ಬೇರೆ ಒಂದು ನಮ್ಮ ಜೀವನದ ರಚನೆ ನಾವು ಮಾಡಿಕೊಳ್ಬೋದು ಅಂತ. ನೋಡಿ, ಅನಂತ ಪದ್ಮನಾಭ ಸ್ವಾಮಿ ವ್ರತದಲ್ಲಿ ಅಲ್ಲಿ ವಿಷ್ಣು ಇದ್ದಾನೆ, ಬ್ರಹ್ಮ ಇದ್ದಾನೆ, ಅಂದರೆ ಸೃಷ್ಟಿ ಮತ್ತು ಸ್ಥಿತಿ ಇವೆರಡರ ವಿಷಯಗಳು, ಅಂದರೆ ನಮ್ಮ ಜೀವನದ ಒಂದು ಕ್ರಿಯೇಷನ್ ಸೃಷ್ಟಿ ಮತ್ತು ನಮ್ಮ ಜೀವನದ ಗತಿ ಸ್ಥಿತಿ, ಇದರ ಬಗ್ಗೆ ಅಧ್ಯಾತ್ಮ ಸಾಧನೆಗೆ ಒಂದು ಪೂರಕವಾಗಿ ಅನಂತ ಪದ್ಮನಾಭ ಸ್ವಾಮಿ ವ್ರತದಲ್ಲಿ ನಾವು ಕಂಡಿದ್ದೀವಿ. ಹಾಗಾದರೆ ಆ ಲಯ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಮಹೇಶ್ವರ ಲಯ ಮಾಡ್ತಾನೆ ಅಂತಾರಲ್ಲ, ಆ ಲಯದ ವಿಷಯ ಎಲ್ಲಿ ಬರುತ್ತೆ ಅಂದರೆ ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಬರುತ್ತೆ. ಮಹಾಲಯ ಸೃಷ್ಟಿ ಮತ್ತು ಸ್ಥಿತಿಗೆ ಕಾರಣರಾದಂತಹ ವಿಷ್ಣು ಮತ್ತು ಬ್ರಹ್ಮನ ನಾವು ಅನಂತ ಪದ್ಮನಾಭ ಸ್ವಾಮಿ ವ್ರತದಲ್ಲಿ ನೋಡಿದ್ರೆ ಮಹಾಲಯ, ಇದು ಈ ಅಮಾವಾಸ್ಯೆ ಆಚರಣೆಯಲ್ಲಿ ನಮಗೆ ಏನು ಮಹಾಲಯ ಆಗಬೇಕು ಅಂತಂದರೆ, ನೋಡಿ, ನಮ್ಮ ಶರೀರ
ಎರಡು ಶರೀರಗಳ ಜೋಡಣೆಯಿಂದ ಬಂದಿರುವಂಥದ್ದು. ಅಂದರೆ ನಮ್ಮ ತಂದೆ ತಾಯಿ ಸೇರಿದ್ದಕ್ಕೆ, ಅಜ್ಜಿ ತಾತ ಸೇರಿದ್ದಕ್ಕೆ, ಮುತ್ತಜ್ಜಿ ಮುತ್ತಜ್ಜ ಸೇರಿದ್ದಕ್ಕೆ ಈ ಶರೀರ ಬಂದಿರುವಂಥದ್ದು. ಹಾಗೆ ಮನಸ್ಸು ಕೂಡ ಈ ಪ್ರಪಂಚದ ಬೇರೆ ಬೇರೆ ವಿಷಯಗಳನ್ನ ತಿಳ್ಕೊಂಡು ನಮಗೆ ಬಂದಿರುವಂಥದ್ದು. ಈ ಶರೀರದಲ್ಲಿ ಮನಸ್ಸು ಲಯ ಆಗಬೇಕು, ಆ ಮನಸ್ಸು ಆತ್ಮದಲ್ಲಿ ಲಯ ಆಗಬೇಕು, ಆತ್ಮ ಪರಮಾತ್ಮನಲ್ಲಿ ಲಯ ಆಗಬೇಕು. ಇದು ಯೋಗ. ಆದರೆ ಮೊದಲನೇ ಹಂತದಲ್ಲಿ ಈ ಶರೀರ ನಿಮಗೆ ಅರ್ಥ ಆದರೆ ಸಾಕು, ಈ ಶರೀರದಲ್ಲಿ ನಾನಿರೋದು ಈ ಶರೀರವೇ ನಾನಲ್ಲ ಅಂತ. ಇದು ಮೊದಲನೇ ಹಂತ. ಯಾವಾಗ ನಮ್ಮ ಈ ಸಾಧನೆ, ನಾ ಹೇಳದ್ನಲ್ಲ 14 ಚಕ್ರಗಳು ಸೇರಿಬಿಡುತ್ತೆ ಅಂತ, ಸೇರಿದಾಗ ಈ ಶರೀರ ನಾನಲ್ಲ ಅನ್ನೋ ಅರಿವು ಬರುತ್ತೆ. ಆದರೆ ಈ ಶರೀರ ಬರಲಿಕ್ಕೆ ನಮ್ಮ ಪಿತೃಗಳೇ ಕಾರಣ ಅಂತ ನಮಗೆ ಗೊತ್ತಾದಾಗ ಅವರ ಒಂದು ಋಣವನ್ನು ನಾವು ಕಳ್ಕೊಳ್ಬೇಕಲ್ವ. ಅದಕ್ಕೆ ಈ ಒಂದು ದಿನವನ್ನು ಫಿಕ್ಸ್ ಮಾಡಿದ್ದಾರೆ ನಮ್ಮ ಪ್ರಾಚೀನ. ಸೊ ಮಹಾಲಯ ಅಮಾವಾಸ್ಯ ದಿನ ಯಾರು ಸಂಪೂರ್ಣ ಪ್ರಜ್ಞೆಯಿಂದ ಷೋಡಶಿ ಯಾರು ಆ ಒಂದು ಸಾಧನೆ ಮಾಡ್ಕೊಂಡಿರ್ತಾರೋ ಅವರಿಗೆ ಇದು ವಿಶೇಷವಾಗಿ ಅರ್ಥ ಆಗತ್ತೆ. ನಮ್ಮ ಪಿತೃಗಳ ಋಣವನ್ನು ನಾನು ಕಳ್ಕೊಂಡು ಜೀವನ ಮುಕ್ತನಾಗಿ ಈ ಶರೀರ ಟೆಂಪರರಿ ಅಂತ ಅರ್ಥ ಮಾಡಿಕೊಂಡು ಈ ಶರೀರದ ಉಪಯೋಗ ಯಾವುದಕ್ಕೆ ಸಾಧನೆಗೆ ಮಾಡ್ತಾ ಅವನು ಮುಂದುವರಿತು. ಸೊ ಈ ಮಹಾಲಯ ಅಮಾವಾಸ್ಯ ವಿಶೇಷ ನಿಮಗೆ ಅದರಲ್ಲಿರುವಂತಹ ಅಧ್ಯಾತ್ಮ ಮತ್ತು ತಾಂತ್ರಿಕ ನಿಗೂಢ ರಹಸ್ಯ ತಮ್ಮುಂದೆ ಬಯಲು ಮಾಡಿಟ್ಟಿದ್ದೀನಿ. ತಮ್ಮೆಲ್ಲರಿಗೂ ಇದು ಉಪಯೋಗ ಆಗತ್ತೆ, ಇದರಿಂದ ನಿಮಗೆ ಸಂತೋಷ ಆಯಿತು ಈ ಜ್ಞಾನದಿಂದ ಅಂತ ಹೇಳಿ ಅಂದ್ಕೊಂಡು ಮುಂದಿನ ಸಂಚಿಕೆ ನಾವು ಮಾಡ್ತೀವಿ. ನಿಮಗೆ ಏನಾದರೂ ಸಜೆಷನ್ಸ್ ಇದ್ದರೆ, ಪ್ರಶ್ನೆಗಳಿದ್ದರೆ ದಯವಿಟ್ಟು ಈ ಕಮೆಂಟ್ ಸೆಕ್ಷನ್ನಲ್ಲಿ ನಮಗೆ ತಿಳಿಸಿ, ಅಥವಾ ನಮ್ಮನ್ನು ಸಂಪರ್ಕ ಮಾಡಬೇಕು ಅಂತಿದ್ದರೆ ಈ ಕೆಳಗೆ ಕೊಟ್ಟಿರುವಂತಹ ನಂಬರ್ಗೆ ಕರೆ ಮಾಡಿ ಕೂಡ ಮಾತಾಡ್ಬೋದು. ಧನ್ಯವಾದ. ಶಂಭೋ.